ಸ್ನೇಹಿತರೆ ಎಲ್ರಿಗೂ ನಮಸ್ಕಾರಗಳು. ಮೈಸೂರಿನಲ್ಲಿ ನಡೆದಂತಹ ಗ್ಯಾಂಗ್ ರೇಪ್ಗೆ ಹೈದರಾಬಾದಲ್ಲಿ ನಡೆದಂತಹ ಗ್ಯಾಂಗ್ ರೇಪ್ನ ಕಂಪೇರ್ ಮಾಡಿ ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಹೈದರಾಬಾದಲ್ಲಿ ನಡೆದಂಥದ್ದು ಒಂದು ರೀತಿಯಾದ ಪ್ರೀ ಪ್ಲ್ಯಾನ್ಡ್ ಹಾಗೆ ಅದೊಂದು ಮರ್ಡರ್ ಅದು. ಆದರೆ ಈ ಮೈಸೂರಿನಲ್ಲಿ ನಡೆದಂತಹ ಗ್ಯಾಂಗ್ ರೇಪ್ ಹೇಗಿದೆ ಅಂತಂದರೆ ಇದೊಂದು ರೀತಿಯಾದ ಸೂಸೈಡ್ ಇದ್ದಾಗೆ, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಾಗೆ. ಹಾಗೆ ನಮ್ಮ ಪ್ರೀತಿಯ ಕನ್ನಡ ಮಾಧ್ಯಮಗಳು ಕೆಲವೊಂದಷ್ಟು ಹೇಳಿಕೆಗಳನ್ನ ನಿನ್ನಿಂದ ಕೊಡ್ತಾ ಇದ್ದಾವೆ. ಮೈಸೂರು ಸಿಟಿ ಎಷ್ಟು ಸೇಫು, ಮೈಸೂರು ಸಿಟಿನಲ್ಲಿ ಹೆಣ್ಮಕ್ಳುಗಳು ಆರಾಮಾಗಿರ್ಬೋದಾ, ಯಾಕೆ ಮೈಸೂರಲ್ಲೆಲ್ಲ ಇರೋ ಹೆಣ್ಮಕ್ಳುಗಳು ಯಾರು ಆರಾಮಾಗಿ ಓಡಾಡ್ಕೊಂಡಿಲ್ವಾ. ಹಾಗೆ ಇನ್ನೊಂದಷ್ಟು ಹೇಳಿಕೆಗಳು, ಮೈಸೂರಿನಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಏನು ರಕ್ಷಣೆ ಕೊಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸ್ನೇಹಿತರೆ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೇನೆ, ಬೆಂಗಳೂರು ಸೇಫೇನೇ, ಮೈಸೂರು ಸೇಫೇನೇ, ಹುಬ್ಳಿನೂ ಸೇಫೇನೆ, ಎಲ್ಲ ಸಿಟಿಗಳನ್ನು ಸೇಫೇನೇ. ಈ ಕೆಲವೊಂದಷ್ಟು ಜನ ಈಡಿಯಟ್ಸ್ಗಳಿದಾರಲ್ಲ, ಈ ಮೂರ್ಖರುಗಳು, ಇವರುಗಳು ಮನೆಯಲ್ಲಿ ಮಾಡೋಂಥ ಕೆಲಸನ ಪೊದೆನಲ್ಲಿ ಮಾಡಿದಾಗ ಈ ಥರ ರೀತಿಯಾದ ತೊಂದರೆಗಳಾಗ್ತವೆ. ಇಂಥ ಮೂರ್ಖರುಗಳಿಂದ ಆ ಸಿಟಿ ಕೆಟ್ಟ ಹೆಸರು, ಆ ಬೆಟ್ಟು ಕೆಟ್ಟ ಹೆಸರು, ಹಾಗೆ ಅಲ್ಲಿನ ಡಿಪಾರ್ಟ್ಮೆಂಟ್ ಕೆಟ್ಟ ಹೆಸರು. ಒಂದು ಮಾತು ಕೇಳೋದಕ್ಕೆ ಇಷ್ಟಪಡ್ತೀನಿ, ಇಂತಹ ವ್ಯಕ್ತಿಗಳು ಏನು ಮಾಡಿರ್ತಾರೆ ಅಂತಂದರೆ ಪೊಲೀಸ್ ಅವ್ರಿಗೆ ಕಣ್ಣು ತಪ್ಪಿಸಿ ಹೋಗಿರ್ತಾರೆ. ಅರ್ಥ ಆಗ್ತಿದೆಯಾ? ಪೊಲೀಸ್ನವ್ರು ಕಣ್ಣು ತಪ್ಪಿಸಿ ಹೋಗಿರ್ತಾರೆ. ಏನು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟು ಹೋಗಿರ್ತಾರಾ, ಇಲ್ಲ ಪೊಲೀಸ್ನವ್ರಿಗೆ ಏನಾರು ಕನ್ಸು ಬಿದ್ದಿರುತ್ತಾ, ಇವ್ರು ಆ ಸಂದಿನಲ್ಲಿ ಇರ್ತಾರೆ ಈ ಸಂದಿನಲ್ಲಿ ಇರ್ತಾರೆ ಅಂತಂದ್ಬಿಟ್ಟು. ಮ್ಯಾಜೆಸ್ಟಿಕಲ್ಲಿ ಯಾರ್ಯಾರು ಕಳೆದೋಗ್ಬಿಟ್ರೆ ನಮ್ಗೆ ಹುಡುಕಾಕೇನೆ ಅರ್ಧ ಗಂಟೆ ಬೇಕಾಯ್ತದೆ ಮೊಬೈಲ್ ಇಲ್ಲದೆ ಹೋದರೆ. ಅಂಥದ್ರಲ್ಲಿ ಪೊಲೀಸ್ನವ್ರಿಗೆ ಹೆಂಗೆ ಹುಡುಕಾಡ್ಬಿಡ್ತಾರೆ, ಹೆಂಗೆ ಗೊತ್ತಾಗ್ಬಿಡುತ್ತೆ? ಹೋಗ್ಲಿಕ್ಕೆ ಕಿರಿಚ್ಕೊಂಡ್ರೆ ಕೇಳ್ಸಂತ ಪ್ಲೇಸ್ಗಳ ಅದು, ಯಾರೋ ಬರ್ತಾರೆ, ಯಾರ್ಯಾರು ಜನನಾರು ಓಡ್ ಬಂದ್ಬಿಟ್ಟು ರಕ್ಷಣೆ ಮಾಡ್ತಾರೆ ಅಂತಂದ್ಬಿಟ್ಟು. ಹಾಗೆ ಯಾರು ಜನ ಇಲ್ದಿರೋ ಜಾಗಕ್ಕೆ ಇವ್ರುಗಳು ಹೋಗ್ತಾರೆ ಅಂತಂದರೆ ಇವ್ರುಗಳ ಬುದ್ಧಿವಂತಿಕೆ ಎಷ್ಟಿರುತ್ತೆ ನೋಡಿ. ಹಾಗೆ ನೀವು ಯಾರು ಜನ ಇಲ್ದಿರೋ ಕಡೆ ಹೋಗ್ಬೇಕು ಅಂತ ಇಷ್ಟಪಡೋರು ಇಂಥ ಕಪಲ್ಸ್ಗಳು, ಒಂದು ಯೋಚನೆ ಮಾಡಿ, ಒಂದು ಕೆಲಸ ಮಾಡಿ, ನೆಕ್ಸ್ಟ್ ಟೈಮ್ ಏನು ಮಾಡಿ ಗೊತ್ತಾ, ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಒಬ್ಬರು ಪಿ ಸಿನ ಹಾಕ್ಕೊಡ್ತಾರೆ ನಿಮಗೆ, ಜೊತೆಗೆ ಹೋಗಿ, ಜೊತೆಗೆ ಕರ್ಕೊಂಡೋಗಿ ಅಂತಂದ್ಬಿಟ್ಟು. ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೂ ನಂಬಿಕೆ ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ಸೆಂಟ್ರಲ್ಗೆ ಒಂದು ಅಪ್ಲಿಕೇಶನ್ ಹಾಕಿ, ಒಬ್ಬ ಎನ್ ಎಸ್ ಜಿ ಕಮಾಂಡರ್ ಕೊಡ್ತಾನೆ. ಥೂ ನಿಮ್ಮಂಥವ್ರಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೊಸೈಟಿಗೂ ಅವಮಾನ, ಈ ಹುಡುಗರುಗಳಿಗೂ ಅವಮಾನ, ಹುಡುಗರುಗಳು ಬಯಸ್ಕೋಬೇಕು, ಉಗಿಸ್ಕೊಳ್ಬೇಕು. ಆ ಸಿಟಿಗೂ ಒಂದು ಕೆಟ್ಟ ಹೆಸರು ತಂದಿಟ್ಬಿಟ್ರೆ, ಇನ್ನು ನಮ್ಮ ನ್ಯೂಸ್ ಚಾನಲ್ಗಳು ಆ ಸಿಟಿ ಬಗ್ಗೆ ಇನ್ನಿನ್ನೇನೇನು ಹಾಕ್ಬಿಟ್ಟು ಆ ಮೈಸೂರು ಅನ್ನೋದು ಹೆಸರನ್ನೇ ಏನು ಹಾಳು ಮಾಡಾಕ್ಬಿಡ್ತಾರೋ, ಅದನ್ನು ಬೇಕಾದ್ರೆ ಇಂಟರ್ನ್ಯಾಷನಲ್ ಲೆವೆಲ್ಗೂ ತೊಗೊಂಡೋಗ್ಬಿಟ್ಟು ಮೈಸೂರು ಅನ್ನೋದನ್ನ ಹೆಸರನ್ನೇ ಕೆಡಿಸಿ ಗುಲ್ಗೆಡ್ಸಿ ಹಾಕ್ಬಿಡ್ತಾರೆ ಇನ್ನು ನಮ್ಮ ಕನ್ನಡ ಮಾಧ್ಯಮಗಳು. ಹಾಗೆ ಒಂದು ಮಾತು ಹೇಳ್ತೀನಿ ಕೇಳಿ, ಈ ರೀತಿಯಾದ ಹೆಣ್ಮಕ್ಳುಗಳು ಹೇಗೆ ಅಂತಂದರೆ ಅದು ಎಲ್ಲೆಲ್ಲಿಂದ ಏನೇನು ಬಂದ್ಬಿಟ್ಟು ಈ ಸಿಟಿಗಳಿಗೆ ಬಂದಿರ್ತಾರೋ ನನಗಂತೂ ಗೊತ್ತಿಲ್ಲ. ಈಕೆ ಇವುಗಳು ಹೆಂಗೆ ಅಂತಂದರೆ ಈ ಕಡೆ ವೆಸ್ಟರ್ನ್ ಕಲ್ಚರ್ನೂ ಫಾಲೋ ಮಾಡಲ್ಲ, ಈ ಕಡೆ ಇಂಡಿಯನ್ ಕಲ್ಚರ್ನೂ ಫಾಲೋ ಮಾಡಲ್ಲ, ಎರಡರ ಮಧ್ಯದಲ್ಲಿ ಏನು ಅಂದರೆ ಏನೂ ಗೊತ್ತಿರೋದಿಲ್ಲ. ಇವ್ರುಗಳು ಹೇಗೆ ಮನೆಯಲ್ಲಿ ಅಂದರೆ ಪೇರೆಂಟ್ಸು, ಅಮ್ಮ ಹೋಗ್ಬೇಡ ಕಣಮ್ಮ ನೈಟು ಅಷ್ಟೊತ್ತಿನಲ್ಲೆಲ್ಲ, 7 ಗಂಟೆ ಒಳಗಡೆ 8 ಗಂಟೆ ಒಳಗಡೆ ಮನೆ ಒಳಗಡೆ ಬಂದು ಸೇರ್ಕೊಳ್ಳಮ್ಮ ಅಂತಂದರೆ ಹೆಂಗೆ ಹೇಳ್ತಾರೆ ಅಂದರೆ, ಓ ನೋಡು ನಿನ್ನ ಮಗ 12 ಗಂಟೆ 1 ಗಂಟೆ ನೈಟಲ್ಲಿ ಕುಡ್ಕೊಂಡು ಹೆಂಗೆ ತುರಾಡ್ಕೊಂಬರ್ತಾನೆ, ಯಾಕೆ ನಿನ್ನ ಮಗನ ಮಾತ್ರ ಪ್ರಶ್ನೆ ಮಾಡಲ್ಲ ನೀನು, ನಾನು ಸಹ 11 ಗಂಟೆ 12 ಗಂಟೆ ನೈಟಲ್ಲಿ ಕುಡ್ಕೊಂಡು ರೋಡಲ್ಲಿ ತುರಾಡ್ಕೊಂಬರ್ತೀನಿ. ಈ ರೀತಿಯಾದ ಪ್ರಶ್ನೆಗಳನ್ನ ನಮ್ಮ ಹೆಣ್ಮಕ್ಳು ಪೇರೆಂಟ್ಸ್ ಕೇಳ್ತಾರೆ. ಆ ರೀತಿಯಾದ ಮನಸ್ಥಿತಿ ಬಂದ್ಬಿಟ್ಟಿದೆ. ಇವ್ರುಗಳು ಹೇಗೆ ಅಂತಂದರೆ ಗಂಡುಮಕ್ಳು ಏನು ಕೆಟ್ಟ ಕೆಲಸಗಳು ಮಾಡ್ತಾರೋ ಆ ಕೆಟ್ಟ ಕೆಲಸಗಳನ್ನ ಹೆಣ್ಮಕ್ಳು ಮಾಡಿದ್ರೇ ಈಕ್ವಾಲಿಟಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಅದಕ್ಕೆ ಹೇಳಿದ್ದು ಈ ಕಡೆ ವೆಸ್ಟರ್ನು ಫಾಲೋ ಮಾಡಲ್ಲ, ಈ ಕಡೆ ನಮ್ಮ ಇಂಡಿಯನ್ ಕಲ್ಚರ್ನೂ ಫಾಲೋ ಮಾಡಲ್ಲ, ಎರಡರ ಮಧ್ಯದಲ್ಲಿರೋಂಥವ್ರು. ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳಿಗೆ, ನಿಜವಾಗ್ಲೂ ಅವ್ನು ನಿಮ್ಮನ್ನು ಲವ್ ಮಾಡ್ತಿದ್ನ, ನಿಜವಾಗ್ಲೂ ನಿಮ್ಗೆ ಅವ್ನ ಮೇಲೆ ನಂಬಿಕೆ ಇದೆಯಾ? ಬೆಳಗ್ಗೆ ಹೊತ್ತೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಯಾರು ಬೇಡ ಅಂತಾರೆ, ಯಾರು ಬೇಡ ನನ್ನ ತಾನೇ ಲವ್ ಮಾಡಿ ಲವ್ ಮಾಡಬೇಡಿ ಅಂತಂದ್ಬಿಟ್ಟು ನಿಮ್ಗಳಿಗೆ ಹೇಳೋದಕ್ಕೂ ಆಗೋದಿಲ್ಲ. ಆದರೆ ಕೆಲವೊಂದಷ್ಟು ಜನ ನಾವುಗಳು ನೋಡಿರ್ತೀವಿ, ಎಲ್ಲ ಒಂದು ಕಡೆ ಟ್ರಿಪ್ ಹೋದಾಗ್ಲೂ ಇಲ್ಲ ಒಂದು ಕಡೆ ಯಾವುದೋ ಒಂದು ಬೆಟ್ಟಗಳಿಗೆಲ್ಲ ಹೋದಾಗ ಬೈಕ್ ಮಾತ್ರ ರೋಡ್ ಪಕ್ಕದಲ್ಲಿ ನಿಂತಿರುತ್ತೆ, ಬಾಡಿನೇ ಇರೋದಿಲ್ಲ ಗುರು, ಬಾಡಿನೇ ಇರೋದಿಲ್ಲ, ಎಲ್ಲೋಗಿರ್ತಾರೆ. ಎಲ್ಲ ತುಂಬ ಚೆನ್ನಾಗಿ ಹುಡುಗರು ಗೊತ್ತು, ನಾವೆಲ್ಲರೂ ಹೋಗ್ಬೇಕಾದ್ರೆ ಟ್ರಿಪ್ಗಳು ಹೋಗ್ಬೇಕಾದ್ರೆ ಒಂದು ಬೈಕ್ ಮಾತ್ರ ನಿಂತಿರುತ್ತೆ, ಅಲ್ಲಿ ಯಾರೂ ಇಲ್ಲ ಅಂತಂದರೆ ಓಹೋ ಅಂದ್ಕೊಂಡೇ ಹೋಗ್ತಾರೆ ಹುಡುಗರುಗಳು. ಸರಿ, ನಾವು ಒಪ್ಕೊಳ್ತೀರಾ ಎಲ್ಲರೂ? ನಿಮ್ಗೆ ಹಾಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಕೇಳಿ, ನೀವು ಯಾರ ಜೊತೆನಾರು ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದೀರಾ, ಫಸ್ಟು ಅಬ್ಸರ್ವ್ ಮಾಡಿ, ನಿಮ್ಮ ಹಿಂದೆ ಯಾರ್ಯಾರು ಬರ್ತಿದ್ದಾರಾ, ನಿಮ್ಮ ಹಿಂದೆ ಯಾವ್ದಾರು ಒಂದು ಟೀಮ್ ಬರ್ತಿದ್ಯಾ, ಫಾಲೋ ಮಾಡ್ತಿದ್ಯಾ, ಜನಗಳಿರೋಂಥ ಪ್ಲೇಸ್ಗಳಿಗೆ ಹೋಗಿ, ಜನ ಇಲ್ದಿರೋ ಪ್ಲೇಸ್ಗಳಿಗೆ ಯಾಕೆ ಹೋಗ್ತೀರಾ? ಆಮೇಲೆ ನಿಮ್ಮ ಜೊತೆ ಇರೋಂಥ ಸ್ನೇಹಿತರೆ, ನೀವು ಅವ್ನ ಮೇಲೆ ಒಂದು ನಂಬಿಕೆ ಇಟ್ಟೋಗಿದ್ದೀರಾ ಅಂತಂದರೆ ಅವ್ನು ಯಾರಿಗಾರು ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ ಕರೆಸ್ಕೊಂಡಿದ್ದಾನ, ನೀವೆಲ್ಲರೂ ಟ್ರ್ಯಾಪ್ ಆಗಿದ್ದೀರಾ? ಅದನ್ನೆಲ್ಲ ಫಸ್ಟು ಅಬ್ಸರ್ವ್ ಮಾಡಿ. ಏನು ದಡ್ರೇನಲ್ಲ ನೀವುಗಳು ಯಾರ ಜೊತೆನಾರು ಹೋಗ್ತೀನಿ ಅಂತಂದರೆ, ನನಗೆ ಗೊತ್ತು ಈಗಿನ ಯೂತ್ಸ್ಗಳಿಗೆ ಹೆಂಗಪ್ಪ ಅಂತಂದರೆ ಇಲ್ಲ ಒಂದು ಕಡೆ ಹೊರಗಡೆ ಹೋಗಬೇಕು, ಒಂದು ಬೈಕಲ್ಲಿ ಜಾಲಿ ರೈಡ್ ಹೋಗಬೇಕು, ಎಂಜಾಯ್ ಮಾಡಬೇಕು ಅಂತಂದ್ಬಿಟ್ಟು ಅದೆಲ್ಲರಿಗೂ ಇದ್ದಿದೆ ಆಸೆಗಳೇ. ಒಂದು ಮಾತು ಹೇಳ್ತೀನಿ ಕೇಳಿ, ಹೆಣ್ಮಕ್ಳುಗಳಿಗೆ ನಮಗೆ ಸೇಫ್ಟಿ ಇಲ್ಲ, ಹಾಗಾಗ್ತಿದೆ ಹೀಗಾಗ್ತಿದೆ ಅಂತಂದ್ಬಿಟ್ಟು ಕೆಲವೊಂದು ಮಾತುಗಳನ್ನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ದ್ಬಿಟ್ಟೆಲ್ಲ ಹಾಕ್ಕೊಳ್ತಿರಲ್ಲ, ಏನು ಗಂಡ್ಮಕ್ಳಿಗೆ ಸೇಫ್ಟಿ ಏನಾದಿದೆಯಾ? ನಿಜವಾಗ್ಲೂ ಹೇಳಿ ಗಂಡ್ಮಕ್ಳಿಗೆ ಸೇಫ್ಟಿ ಏನಾದಿದೆಯಾ? ನಾವುಗಳು ಅಷ್ಟೇ, ಎಲ್ಲ ಒಂದು ಕಡೆ ಬೈಕಲ್ಲಿ ಟ್ರಿಪ್ ಹೋಗಬೇಕು, ಎಲ್ಲ ಒಂದು ಕಡೆ ಲಾಂಗ್ ರೈಡ್ ಹೋಗಬೇಕು ಅಂತಂದರೆ ಒಬ್ಬೊಬ್ಬರೇ ನಾವು ಓಡಾಡೋದಿಲ್ಲ ನಾವುಗಳು? ಯಾಕಂದ್ರೆ ನಮಗೂ ಸೇಫ್ಟಿ ಅನ್ನೋದಿರಲ್ಲ, ನಿಮ್ಮ ರೀತಿ ನಮಗೂ ಸೇಫ್ಟಿ ಅನ್ನೋದಿರೋದಿಲ್ಲ. ನಾವು ಸಹ ಒಂದು 5-10 ಬೈಕ್ಗಳಲ್ಲಿ ಹೋಗ್ತೀವಿ, ಯಾಕಂದ್ರೆ ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ತೀವಿ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಕೇಳಿ ನಿಮಗೆ ಹೆಣ್ಮಕ್ಳುಗಳಿಗೆ, ನಾವು ಮನೆಗಳಿಗೆ ಬೀಗ ಅನ್ನೋದಿನ ಯಾಕೆ ಹಾಕ್ತೀವಿ ಹೇಳಿ?
ಮನೆಗೆ ಬೀಗ ಅನ್ನೋದನ್ನ ಯಾಕೆ ಹಾಕ್ತೀವಿ ಹೇಳಿ? ನಮಗೆ ನಾವು ನಮ್ಮ ಮನೇನ ಸೆಕ್ಯೂರ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ನಮ್ಮ ಮನೇನೆ ಬೀಗ ಹಾಕ್ತಲೇ ಬಾಗಿಲನ್ನ ತೆರೆದಿಟ್ಬಿಟ್ಟು ಯಾವನೋ ಕಳ್ಳ ಬಂದ್ಬಿಟ್ಟು ಕಳ್ಳತನ ಮಾಡ್ಕೊಂಡು ಹೋಗ್ಬಿಟ್ಟು ಪೊಲೀಸ್ ಅಧಿಕಾರಿಗಳ ಮೇಲೆ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಮನೆ ಕಳ್ಳತನ ಆಗಿಬಿಟ್ಟಿದೆ, ನೀವು ಸರಿಯಾಗಿ ನಮ್ಮ ಮನೇನ ಕಾಯಿಲಿಲ್ಲ ಅಂತಂದ್ಬಿಟ್ಟು ಹೇಳಿದ್ರೆ ಅದ್ರಲ್ಲಿ ಎಷ್ಟು ಅನ್ನೋದು ಅರ್ಥ ಅನ್ನೋದಿರುತ್ತೆ? ಅರ್ಥ ಅನ್ನೋದೇನಾರು ಇರುತ್ತಾ? ಯೋಚನೆ ಮಾಡಿ. ನಮ್ಮ ಸಿಕ್ಕ ನಮ್ಮ ಫಸ್ಟು ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು ತಾನೆ. ಯಾವನಿಂದನೋ ಹೋಗ್ತಾ ಇದ್ದೀನಿ ಅಂತಂದರೆ ಫಸ್ಟ್ ನಿಮ್ಮ ಸೆಕ್ಯೂರಿಟಿ ನೋಡ್ಕೊಳ್ಳಿ ನೀವು, ಅದನ್ನು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಯಾವನ ಕರ್ದ ಎಲ್ಲೆಲ್ಲ ಕರ್ದ ಅಂತಂದ್ಬಿಟ್ಟು ಹೋಗ್ಬಿಟ್ರೆ ಅದು ಫಸ್ಟು ನಿಮ್ಮ ತಪ್ಪು. ಹಾಗೆ ಇನ್ನೊಂದಷ್ಟು ಜನ ಹೆಣ್ಮಕ್ಳಿಗೆ ಹೇಳ್ತೀನಿ ಕೇಳಿ, ಯಾರೋ ಹಿಂದೂ ಪರಿಷತ್ತೋ ತಪ್ಪುರೆ ಬಜರಂಗ್ ದಳದವರೋ ಇಲ್ಲ ಅಂತಂದರೆ ಯಾರೋ ಒಬ್ಬರು ಬಂದು ಇಲ್ಲ ಸಾರ್ವಜನಿಕರೇ ನಿಮ್ಗಳನ್ನ ಪ್ರಶ್ನೆ ಮಾಡಿದಾಗ ನಿಮ್ಗಳ ಯೋಗ್ಯತೆಗಳು ಹೇಗಿರುತ್ತೆ ಗೊತ್ತಾ? ನಿಜವಾಗ್ಲೂ ಹೇಳ್ತೀನಿ, ನಮಗೂ ಈ ರೀತಿಯಾದ ಕೆಲವೊಂದು ಅನುಭವಗಳು ಆಗಿಬಿಟ್ಟಿದೆ. ನಿಮ್ಮನ್ನ ಏನಾರು ಪ್ರಶ್ನೆ ಮಾಡ್ತು ಅಂತಂದರೆ ಯೋ ಏನು ಏನೋ ಪ್ರಶ್ನೆ ಮಾಡಿಬಿಟ್ಟ, ನೀನು ಯಾರು ಪ್ರಶ್ನೆ ಮಾಡೋದಕ್ಕೆ ನಮಗೆ? ನನ್ನ ಇಷ್ಟ, ನಾನೆಲ್ಲರೂ ಓಡಾಡ್ತೀನಿ, ನೀನು ಯಾರು ಕೇಳೋದಕ್ಕೆ ಅಂತಂದ್ಬಿಟ್ಟು ನಮಗೆ ನೀವು ಪ್ರಶ್ನೆಗಳನ್ನ ಮಾಡ್ತೀರಾ? ಎಷ್ಟೋ ಜನ ನಮಗೂ ಈ ರೀತಿಯಾದ ಅನುಭವಗಳಾಗಿದೆ. ಅದೇ ರೀತಿ ಆದಮೇಲೆ ನಮ್ಮ ಫೋಟೋಗಳು ಬೇರೆ ತಗೊಳ್ತೀರ, ನಮ್ಮದು ಫೋಟೋಗಳಲ್ಲಿ ತೊಗೊಂಡ್ಮೇಲೆ ನಮಗೇನು ಭಯ ಅನಿಸುತ್ತೆ ಹೇಳಿ? ಅದ್ರ ಜೊತೆಗೆ ಕೆಲವೊಂದು ಪೋಸ್ಟ್ಗಳು ಹಾಕ್ಬಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಬಿಟ್ಬಿಡ್ತೀರ, ನಮ್ಮ ಮೇಲೆ ದಾಳಿ ಮಾಡಿದ್ರು ಬಜರಂಗ ದಳದಿಂದ ದಾಳಿ. ಅಲ್ಲಿ ನಮ್ಮ ನ್ಯೂಸ್ ಚಾನಲ್ಗಳು ಏನು ಮಾಡ್ತಾರೆ ಅಂದರೆ ಬಜರಂಗ ದಳದಿಂದ ಯುವ ಪ್ರೇಮಿಗಳ ರಕ್ಷಣೆ ಅನ್ನೋದು ತೋರಿಸೋದಿಲ್ಲ. ಯಾರು ಅಲ್ಲಿ ಏನಾರು ಈ ರೀತಿಯಾದ ಕಂಡಾಗ ಬಜರಂಗ ದಳ ಹಿಂದೂ ಪರಿಷತ್ತಿನಿಂದ ಯುವ ಪ್ರೇಮಿಗಳ ಮೇಲೆ ದಾಳಿ ಅಂತಂದನ್ಬಿಟ್ಟು ತೋರಿಸ್ಬಿಡ್ತೀರ. ಹಾಗೆ ಕೊನೆಯದಾಗಿ ಎಲ್ಲ ಹುಡುಗಿಯರಿಗೂ ಒಂದು ಮಾತು, ನಿಮ್ಮ ಸೇಫ್ಟಿನಲ್ಲಿ ನೀವಿರಿ, ನಿಮ್ಮ ರಕ್ಷಣೆ ನೀವೇ ಮಾಡ್ಕೊಳ್ಬೇಕಾಗುತ್ತೆ. ನೀವು ಮಾಡ್ಕೊಳ್ದೇವ್ರು ಯಾರು ಮಾಡ್ಕೊಳ್ತಾರೆ? ಎಲ್ಲೋ ಸಾರ್ವಜನಿಕ ಸ್ಥಳಗಳಲ್ಲಾದರೆ, ಏನೋ ಒಂದು ಕೂಕೊಂಡ್ರೆ ಯಾರಂತ ಬರೋಂತಹ ಜಾಗಗಳಾದರೆ ಯಾರಾದರೂ ಬರ್ತಾರೆ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಎಲ್ಲೋ ಕಾಡು ಮಧ್ಯದಲ್ಲಿ ಯಾವುದೋ ಸಂದಿನಲ್ಲಿ ಹೋಗ್ಬಿಟ್ಟು ಈ ರೀತಿ ಆದಾಗ ಯಾರೂ ಸಹ ಬರೋದಕ್ಕೆ ಹೋಗೋದಿಲ್ಲ. ಹಾಗೆ ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಲ್ಲ, ನಿಮಗೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ನಿಮ್ಮ ಪರವಾಗಿ ನಿಲ್ತೀವಿ ಹಾಗೆ ಹೀಗೆ ಅಂತಂದ್ಬಿಟ್ಟು ಯಾರೆಲ್ಲ ಮಾತಾಡ್ತಿದ್ದಾರೆ ಅವರೆಲ್ಲ ಏನು ಗೊತ್ತಾ? ಒಂದು ಮಾತು ಹೇಳ್ತೀನಿ ಕೇಳಿ, ಈ ರೀತಿ ಆಗಲಿ ಅಂತಲೇ ಕಾಯ್ಕೊಂಡು ಕೂತಿರೋರು ತುಂಬ ಜನ ಇರ್ತಾರೆ. ಒಂದು ಸಿಟಿ ನೇಮ್ ಹಾಳು ಮಾಡೋದಕ್ಕೆ ಕಾಯ್ಕೊಂಡು ಕೂತಿರ್ತಾರೆ, ಇನ್ನೊಂದು ಟೆಂಪಲ್ಗಳು ನೇಮ್ ಹಾಳು ಮಾಡೋದಕ್ಕೆ ಕಾಯ್ಕೊಂಡು ಕೂತಿರ್ತಾರೆ, ಇನ್ನೊಂದು ದೇಶದ ಹೆಸರು ಹಾಳು ಮಾಡೋದಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ಇಲ್ಲ ತಪ್ಪಿದ್ರೆ ಅವ್ರ ಪಕ್ಷದ ಕೆಲವೊಂದಷ್ಟು ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದ ವಿಚಾರಗಳು ಆಗಲಿ ಅಂತಲೇ ಕಾಯ್ತಿರ್ತಾರೆ. ನಿಮಗೆ ಏನೋ ಒಂದು ಸಹಾಯ ಮಾಡಬೇಕು, ನಿಮಗೆ ಬೆಂಬಲಕ್ಕೆ ನಿಲ್ಲಬೇಕು ಅಂತಂದ್ಬಿಟ್ಟು ಯಾರೂ ಬಂದಿರೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಇವಾಗಿನ ಹುಡುಗಿರುಗಳು ಇಷ್ಟು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿದ ಮೇಲೂ ನಿಮಗೇನಾದರೂ ಕೆಲವೊಂದಷ್ಟು ಜನ ಕೇಳ್ಬೋದು, ನಿಮ್ಮನೆ ಏನಾದರೂ ಹೆಣ್ಮಗ ಇದ್ಬಿಟ್ಟು ಹೆಣ್ಣುಡುಗಿ ಇದ್ಬಿಟ್ಟು ಈ ರೀತಿ ಆಗಿದ್ರೆ ಏನು ಮಾಡ್ತಿದ್ದೆ ಅಂತಂದ್ಬಿಟ್ಟು ನಿಜವಾಗ್ಲೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮನೆ ಹೆಣ್ಮಕ್ಳಿಗೆ ಈ ರೀತಿಯಾದ ಫ್ರೀಡಮ್ ಕೊಡದೆ ಹೋದರೂ ಪರವಾಗಿಲ್ಲ, ಈ ರೀತಿ ಈಕ್ವಾಲಿಟಿ ಅನ್ನೋದು ಕೊಡದೆ ಹೋದರೂ ಪರವಾಗಿಲ್ಲ, ಆದರೆ ಸೇಫ್ಟಿ ಅನ್ನೋದನ್ನಂತೂ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಸೇಫ್ಟಿ ಅನ್ನೋದಂತೂ ಮುಖ್ಯವಾಗಿ ಕೊಟ್ಟೆ ಕೊಡ್ತೀವಿ ನಮ್ಮ ಮನೆ ಹೆಣ್ಮಕ್ಳುಗಳಿಗೆ. ಅಷ್ಟೇ ಸ್ನೇಹಿತರೆ, ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಏನಾದರೂ ತಪ್ಪಾಗಿದ್ದಲ್ಲಿ ದಯವಿಟ್ಟು ಕೆಟ್ಟ ಪದಗಳನ್ನು ಉಪಯೋಗಿಸ್ತಲೇ ಹಾಗೆ ಕಾಮೆಂಟ್ ಮಾಡಿ.